ಎಕ್ಸ್ಕ್ಯೂಸ್ ಮೀ, ತಿನ್ನೋದಕ್ಕೇನಾದ್ರೂ ಸಿಗುತ್ತಾ? ಸಾರಿ ಮೇಡಮ್, ರೆಸ್ಟೋರೆಂಟ್ ಕ್ಲೋಸ್ ಆಯ್ತು. ಹೊರಗಡೆ ಯಾರೋ ವಯಸ್ಸಾದವರು ಹಸಿವು ಅಂತಿದ್ರು. ಅಕ್ಕಪಕ್ಕದಲ್ಲಿ ಬೇರೆ ಯಾವುದು ರೆಸ್ಟೋರೆಂಟ್ ಇರಲಿಲ್ಲ. ಟೈಮ್ ಬೇರೆ 10:30 ಆಯ್ತು. ಬೇರೆ ಎಲ್ಲಿಗೆ ಹೋಗೋದು ಗೊತ್ತಾಗ್ಲಿಲ್ಲ. ಒಂದ್ ನಿಮಿಷ ನೋಡ್ಕೊಂಬರ್ತೀನಿ. ತಗೊಳ್ಳಿ, ಅವ್ರಿಗೆ ಇಷ್ಟ ಆಗತ್ತಾ ಇಲ್ವೋ ಗೊತ್ತಿಲ್ಲ, ಇರೋದ್ರಲ್ಲಿ ಅಡ್ಜಸ್ಟ್ ಮಾಡಿದ್ದೀನಿ. ಹಸ್ದಾಗ ಏನೋ ಗೊತ್ತಾಗಲ್ಲ ಬಿಡಿ. ಎಕ್ಸ್ಕ್ಯೂಸ್ ಮೀ, ತಿನ್ನೋದಕ್ಕೇನಾದ್ರೂ ಸಿಗುತ್ತಾ? ಸಾರಿ ಮೇಡಮ್, ರೆಸ್ಟೋರೆಂಟ್ ಕ್ಲೋಸ್ ಆಯ್ತು. ಹೊರಗಡೆ ಯಾರೋ ವಯಸ್ಸಾದವರು ಹಸಿವು ಅಂತಿದ್ರು. ಅಕ್ಕಪಕ್ಕದಲ್ಲಿ ಬೇರೆ ಯಾವುದು ರೆಸ್ಟೋರೆಂಟ್ ಇರಲಿಲ್ಲ. ಟೈಮ್ ಬೇರೆ 10:30 ಆಯ್ತು. ಬೇರೆ ಎಲ್ಲಿಗೆ ಹೋಗೋದು ಗೊತ್ತಾಗ್ಲಿಲ್ಲ. ಒಂದ್ ನಿಮಿಷ ನೋಡ್ಕೊಂಬರ್ತೀನಿ. ತಗೊಳ್ಳಿ, ಅವ್ರಿಗೆ ಇಷ್ಟ ಆಗತ್ತಾ ಇಲ್ವೋ ಗೊತ್ತಿಲ್ಲ, ಇರೋದ್ರಲ್ಲಿ ಅಡ್ಜಸ್ಟ್ ಮಾಡಿದ್ದೀನಿ. ಹಸ್ದಾಗ ಏನೋ ಗೊತ್ತಾಗಲ್ಲ ಬಿಡಿ. ಹಾಗೆ ಸಾರಿ, ನಿಮ್ಮ ಸ್ಥಿತಿ ಗೊತ್ತಿಲ್ಲದೆ ನಿಮಗೆ ತೊಂದರೆ ಕೊಟ್ಟೆ. ಹಲೋ, ನಿಮ್ಮ ಅನುಕಂಪ ಅಲ್ಲ ಏನು ತೋರಿಸೋದು ಬೇಕಾಗಿಲ್ಲ. ಈ ರೆಸ್ಟೋರೆಂಟ್ ಓನರೇ ನಾನು. ಓ, ದಟ್ಸ್ ಗ್ರೇಟ್. ಕಣ್ಣಿಲ್ಲ ಅಂತ ಕೊರ್ಗೋದ್ಬಿಟ್ಟು ಕಣ್ಣಿರೋರೇ ನಿಮ್ಮನ್ನ ನೋಡಿ ಕೊರ್ಗೋ ಥರ ಬದುಕ್ತಾ ಇದ್ದೀರಾ? ದಟ್ಸ್ ರಿಯಲಿ ನೈಸ್. ಫ್ರೀ ಇದ್ರೆ ಬನ್ನಿ, ನೀವೇ ನಿಮ್ಮ ಕೈಯಾರೆ ಅವ್ರಿಗೆ ಊಟ ಕೊಡ್ಬೋದು. ಒಂದ್ ಸೆಕೆಂಡ್. ತಗೊಳ್ಳಿ. ದೇವ್ರು ನಿಮ್ಮ ಚೆನ್ನಾಗಿಟ್ಟಿರ್ಲಿ. ನಾನಿನ್ನ ಹೊರಡ್ತೀನಿ. ಎಲ್ಲಾದ್ರೂ ಬಿಡ್ಬೇಕಾ? ಇಲ್ಲ ಇಲ್ಲ, ಈ ಏರಿಯಾದಲ್ಲಿರೋ ಗಲ್ಲಿ ಗಲ್ಲಿನೂ ನಂಗೆ ಗೊತ್ತು, ನಾನೇ ಹೋಗ್ತೀನಿ. ಸರಿ. ಬನ್ನಿ, ಇವತ್ತು ಯಾವ ವಯಸ್ಸಾದವ್ರು ಊಟ ಕೇಳಿದ್ರು? ನಾನೇ ಅಂತ ನಿಮ್ಗೆ ಹೇಗೆ ಗೊತ್ತಾಯ್ತು? ನೀವು ಬರೋದಕ್ಕಿಂತ ಮುಂಚೆ ನಿಮ್ಮ ಪರ್ಫ್ಯೂಮ್ ಸ್ಮೆಲ್ ನನಗೆ ಬಂತು. ಸೂಪರ್. ನೀವು ನೆನ್ನೆ ಯಾವುದೋ ಟೆನ್ಷನಲ್ಲಿ ದುಡ್ಡು ಕೊಡೋದು ಮರ್ತೋಗಿತ್ತು, ಕೊಟ್ಟು ಹೋಗೋಣ ಅಂತ ಬಂದೆ. ಅಯ್ಯೋ, ಕಾಸೆಲ್ಲ ಏನೂ ಬೇಡ. ನಿಮ್ಮ ಹತ್ರ ಕಾಸು ಇಸ್ಕೊಂಡ್ರೆ ನನಗೆ ಬರಬೇಕಾಗಿರೋ ಪುಣ್ಯ ನಿಮಗೆ ಬಂದ್ಬಿಡತ್ತೆ. ಸರಿ, ಹಾಗಿದ್ರೆ ಬನ್ನಿ, ಇವತ್ತು ಹೋಗಿ ಇನ್ನೂ ಸ್ವಲ್ಪ ಪುಣ್ಯ ಸಂಪಾದನೆ ಮಾಡೋಣ. ಇವತ್ತು ಯಾರು ಊಟ ಕೊಡ್ತಾ ಇದ್ದೀವಿ? ನಮ್ಮ ದೇಶದಲ್ಲಿ ಹಸ್ಕೊಂಡಿರೋರು ತುಂಬ ಜನ ಸಿಗ್ತಾರೆ. ಬನ್ನಿ, ಹೋಗೋಣ. ನನ್ನ ಹೆಸರು ನಂದಿನಿ. ಇಲ್ಲೇ ಪಕ್ಕದ ಮಾಲಲ್ಲಿ ಕ್ಲೋತಿಂಗ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ನನ್ನ ಹೆಸರು ಶ್ರೀಶೈಲ. ಇವಾಗ ಬಂದಿದ್ರಲ್ಲ ರೆಸ್ಟೋರೆಂಟು, ಅದರ ಶೆಫ್ಫು ಮತ್ತು ಓನರ್ ನಾನೇ. ಇನ್ನೇನಿರತ್ತೆ, ಬೇಯಿಸೋದು ಬಡಿಸೋದು ಅಷ್ಟೇ. ನೀವು ಇಂಟ್ರೊಡ್ಯೂಸ್ ಮಾಡ್ಕೊಳ್ಳೋದಕ್ಕೆ ಅಂತ ಹ್ಯಾಂಡ್ಶೇಕ್ ಮಾಡೋದಕ್ಕೆ ನನ್ನ ಕೈ ಕೊಟ್ರಲ್ಲ? ಇಲ್ವಲ್ಲ. ಏ, ಇಲ್ಲ ಇಲ್ಲ, ನೀವು ಕೊಟ್ರಿ, ನನಗೆ ಗೊತ್ತು. ಈ ಹುಡುಗಿರ ಹತ್ರ ಹೇಗೆ ನಡ್ಕೋಬೇಕು ಅಂತಲೇ ಗೊತ್ತಾಗಲ್ಲ. ಫಸ್ಟಿಂದ ಸ್ಟಾರ್ಟ್ ಮಾಡೋಣ. ನನ್ನ ಹೆಸರು ಶ್ರೀಶೈಲ. ನನ್ನ ಹೆಸರು ನಂದಿನಿ.